नमस्कार नहीं नोड़ता इदिरा एशिया नेट सुवर्ण न्यूज नान प्रतिमा भाई मसीदी चलो चर्चा कार्यक्रम के स्वागत मसीदी वर्सस मंदिर विवाद दिने दिने भुगिले इलता है दिने दिने वंदल्ला वंदु मसीदी मंदिर हुड़क प्रयत्न आगता ना मतना कोटिवंतु जामिया मसीदी विचार जामिया मसीदी अल अब आंजनेय देगुला संघर्ष शुरुआत इवती मत धर्म दंगल शुरुआत मंड्यद श्रीरंगपट्टण मत टेंशन हिंदू संघटने श्रीरंगपट्टण चलो करे जामिया मसीदी वर्सस आंजनेय देगुल संघर्ष आंजनेय स्वामी मूल मंदिर चलो रैली ಕೆಲವೇ ಕ್ಷಣಗಳಲ್ಲಿ ರ್ಯಾಲಿ ಆರಂಭ ಆಗುತ್ತೆ ಈ ರ್ಯಾಲಿ ಕರೆಯ ಬೆನ್ನಲ್ಲೇ ಜಿಲ್ಲಾಡಳಿತ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಿದೆ ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗ ದಳ ಕರೆ ಕೊಟ್ಟಂತಹ ರ್ಯಾಲಿ ಇದು ಜಾಮಿಯಾ ಮಸೀದಿವರೆಗೂ ಕೂಡ ಮೆರವಣಿಗೆಯನ್ನು ನಡೆಸೋದಕ್ಕೆ ಈ ಸಂಘಟನೆಗಳು ನಿರ್ಧರಿಸಿವೆ ಸುಮಾರು 2000 ಕ್ಕೂ ಅಧಿಕ हिंदू कार्यकर्तरु भागवहिसुवंत साध्यते जिल्लेयाद्यंत सभे नडेसिदरु करपत्रगळन्नु हंचि अभियानवन्न कैगोंडरु आह्वानिसिदारे ई जाथागे दृश्यगळन्नु नोड्ता इद्दीवि ओंदेडे जामिया मसीदि ओळगिन दृश्य मत्तोंदेडे इवत्तिन जाथा हिन्नेलेयल्लि अल्लि कैगोंडिरुवंत भद्रता व्यवस्थे पोलीस बिगि भद्रतेयन्नु ओदगिसलागिदे मळली बीदर बळिक ईग श्रीरंगपट्टणदल्लू कूड विवाद भोगिलेद्दिदे श्रीरंगपट्टण सुत्त पोलीसर हाई अलर्ट रथयात्रे प्रतिभटने मेरवणिगे यावुदक्कू कूड अवकाश इल्ल आदरे मेरवणिगे आगलिल्ल अंतंद्रे नावु कुवेंपु वृत्तदल्ले हनुम जप माड्तीवि हनुमान चालीस पठिसी प्रतिभटिसुत्तीवि अंतिद्दारे हनुम भक्तरु केलवे क्षणगळल्लि कुवेंपु वृत्तदिंद ई रैली आरंभ आगुत्ते विश्व हिंदू परिषत् मत्तु बजरंग दळदिंद नडेसतारुवंत रैली कुवेंपु वृत्तदिंद जामिया मसीदिवरेगू कूड मेरवणिगेयन्नु नडेसोदक्के निर्धरिसिद्दारे मंड्य मैसूरु भागद साविरारु कार्यकर्तरु ಭಾಗವಹಿಸಲಿದ್ದಾರೆ ಸುಮಾರು 2000 ಕ್ಕೂ ಅಧಿಕ ಹಿಂದೂ ಕಾರ್ಯಕರ್ತರು ರ್ಯಾಲಿಯಲ್ಲಿ ಭಾಗವಹಿಸುವಂತಹ ಸಾಧ್ಯತೆ ಇದೆ ಹೀಗಾಗಿ ರ್ಯಾಲಿ ಬೆನ್ನಲ್ಲೇ ಈಗ ಶ್ರೀರಂಗಪಟ್ಟಣದಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ ಶ್ರೀರಂಗಪಟ್ಟಣದ ಸುತ್ತ ಪೊಲೀಸರು ಹೈ ಅಲರ್ಟ್ ಇದ್ದು ಅದೇ ಎಸ್ಪಿ 2 ಡಿವೈಎಸ್ಪಿ 5 ಸಿಪಿಐ 10 ಪಿಎಸ್ಐ 2 ಕೆಎಸ್ಆರ್ಪಿ ತುಕಡಿ ಸೇರಿದರು भारी भद्रत नियोजित जिले आद्यंत सभे नडेसी करपत्र हंचि जाथागे आह्वान हिंदू संघटने श्रीरंगपट्टणदल्लि निषेधाज्ञे जारी पोलीसर हाई अलर्ट भारी भद्रता नियोजनेयागिदे जामिया मसीदि सुत्त बिगि पोलीस भद्रते मसीदिय सुत्त ब्यारिकेड अळवडिसि खाकी हाई अलर्ट आगिरुवंतद्दु जोतेगे रथयात्रे आगलि प्रतिभटने आगलि मेरवणिगे यावुदक्कू कूड अवकाश इल्ल हीगागि ओंदोम्मे मेरवणिगे आगलिल्ल अंतंद्रे कुवेंपु वृत्तदल्लि नावु हनुम जप माड्तीवि हनुमान चालीस पठिसुत्तीवि अंत हनुम भक्तरु निर्धरिसिद्दारे श्रीरंगपट्टण चलो ई जाथा ईग संघर्षक्के कारण आगुत्त ಸ್ಥಳದಿಂದ ನಮ್ಮ ಪ್ರತಿನಿಧಿ ನಂದನ್ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ನಂದನ್ ಮಸೀದಿ ಚಲೋ ಎಷ್ಟು ಹೊತ್ತಿಗೆ ಆರಂಭ ಆಗುತ್ತೆ ಏನು ಸಿದ್ಧತೆಗಳು ಕಂಡು ಬರ್ತಾ ಇದೆ ಅವರನ್ನು ತಡೆಯೋ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ವ್ಯವಸ್ಥೆ ಅಂತ ಪ್ರತಿಮಾ ಇನ್ನ ಕೆಲವೇ ಹೊತ್ತಿನಲ್ಲಿ ಶ್ರೀರಂಗಪಟ್ಟಣ ಚಲೋ ಆರಂಭವಾಗಲಿಕ್ಕಿದೆ
विश्व हिंदू परिषत् बजरंग दल कार्यकर्त हलि हलिया सी जिलेद्यंत होबली मटद सभे नडसी करपत्र हँची और चलो जनर आह्वानी बंगलूरू मैसूर मंड्य सेरदे सविकू अधिक हिंदू कार्यकर्त इवती श्रीरंगपटण चलो कार्यक्रम भाग साध्यते हैं श्रीरंगपटण निषेधाज्ञे जारी आगे मेरवण प्रतिभाश को हिंदू कार्यकर्त श्रीरंगपट के आगमस्तर और श्रीरंगपटण प्रवेश तड़ी के पोलिस इलाके सर्वसन्नद्ध आगिवंतु श्रीरंगपटण नाकू दिखू चेकपोस्ट हाकोद्रोक श्रीरंगपटण गड़े तड़े निल्सो श्रीरंगपटण के बिड़बार्वली सर्वसन्नद्धर निर्तार नानी श्रीरंगपटण किरंगूर बड़ी बन्नी मंटप वृत्ति इू क्रीरंगपटण के संपर्क कल मार्ग यह मार्गदिंद अरे पांडवपुर मार्गवू हिंदू कार्यकर्त बरतर ना बलभग रस्तिया नडसद्रे बंगलूर मैसूर हद्दारी मंड्य बंगलूरी कूड़ा रस्त मूलक श्रीरंगपटण प्रवेश संघटनात्मक वु कार्यकर्त हिंदू पर संघटने तलोद्री इवतना कार्यक्रम के आगम आह्वानी सहजवा सामू संख्य चलो कार्यक्रम भाग हेल्ता कवेपुर वृत्त मेरवण आरंभमी मसीदी वर्गू कूड़ा आ चलो कार्यक्रम मसीदी प्रवेश प्लान हिंदू संघटने अंतलता आज निषेधाज्ञे जारी पोलिस इलाके हिंदू कार्यकर्त तड़ी सर्वसन्नद्धर निर्णय दृश्य गमनस्ता पोलिस पोलिस नियोजने जगदल हिंदू कार्यकर्त तड़े निल्सो कारणकू श्रीरंगपटण प्रवेश निटली पोलिस नडस्तु अगर किरंगूर बलिया बन्नी मंटप वृत्त ब्यारिकेड अलव पांडवपुर मत मंड्य मार्गदी बहुत हिंदू संघटन कार्यकर्त इले तड़े निल्स इन के पोलिस अरे नमें वेलकम बोर्ड का श्रीरंगपटण के सुस्वगत अवंतु वेलकम बोर्ड वेलकम बोर्ड दाटदे श्रीरंगपटण आरंभ आगते अली सद्य मत ना निषेधाज्ञा जारी ಐದಕ್ಕೂ ಹೆಚ್ಚು ಜನರು ಒಂದು ಸಂಘ ಒಂದು ಸಭೆ ಸೇರಬಾರದು ಮೆರವಣಿಗೆ ಮತ್ತೆ ಪ್ರತಿಭಟನೆಗೆ ಅವಕಾಶವನ್ನ ನಿರ್ಬಂಧಿಸಿರೋದ್ರಿಂದ ಯಾವುದೇ ಪ್ರತಿಭಟನಾಕಾರರನ್ನ ಇದರೊಳಗೆ ಬಿಡಬಾರದು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಹೈ ಅಲರ್ಟ್ ಅನ್ನು ಘೋಷಿಸಿರುವಂತದ್ದು ಇನ್ನು ಕೆಲವೇ ಕ್ಷಣಗಳಲ್ಲಿ ಪಾಂಡವಪುರ ಮತ್ತು ಮಂಡ್ಯ ಮತ್ತೆ ಮೈಸೂರು ಭಾಗಗಳಿಂದ ಏನು ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಬರ್ತಾರೆ ಅವರನ್ನ ಈ ಬನ್ನಿ ಮಂಟಪದ ವೃತ್ತದಲ್ಲೇ ತಡೆದು ಅವರನ್ನ ಇಲ್ಲೇ ಗ್ಯಾದರ್ ಮಾಡುವಂತ ಕೆಲಸವನ್ನು ಕೂಡ ಇಲ್ಲಿ ಪೊಲೀಸರು ಮಾಡುವಂತದ್ದು ನೆನ್ನೆಯೇ ಕೂಡ ಸಂಘಟನೆಗಳ ಮುಖಂಡರ ಜೊತೆ ಒಂದು ಶಾಂತಿ ಒಂದು ಮಾತುಕತೆಯ ಕೆಲಸಗಳು ಕೂಡ ಆಗ್ತು ಪೊಲೀಸ್ ಇಲಾಖೆಯಿಂದ ಆ ಸಂದರ್ಭದಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿರೋದ್ರಿಂದ ನೀವು ಶ್ರೀರಂಗಪಟ್ಟಣದ ಹೊರಭಾಗದಲ್ಲಿ ಅಂದ್ರೆ ಶ್ರೀರಂಗಪಟ್ಟಣದಿಂದ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಇರುವಂತ ಯಾವದರ ಒಂದು ಹಳ್ಳಿಯಲ್ಲಿ ನೀವು ಈ ಪ್ರತಿಭಟನೆಯನ್ನ ಮಾಡಿ ನಿಮ್ಮ ಅಕ್ಕತ್ತನ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನ ಮನವಿಯನ್ನ ಪೊಲೀಸ್ ಇಲಾಖೆ ಮಾಡ್ಕೊಂಡ್ರು ಆದರೆ ಪೊಲೀಸರ ಮನವಿಗೆ ಮುಖಂಡರುಗಳು ಯಾವದೇ ರೀತಿಯಾದಂತ ಸ್ಪಂದನೆಯನ್ನ ಕೊಟ್ಟಿಲ್ಲ ನಾವು ನಿಷೇಧಾಜ್ಞೆ ನಡುವೆ ಕೂಡ ನಾವು ಏನು ನಮ್ಮ ನಿರ್ಧಾರ ಇದೆ ಕುವೆಂಪು ವೃತ್ತದಿಂದ ಮಸೀದಿವರೆಗೂ ಮೆರವಣಿಗೆ ಮಾಡಬೇಕು ಅನ್ನುವಂತದನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಹಾಗಾಗಿ ಅವರನ್ನ ಶ್ರೀರಂಗಪಟ್ಟಣದ ಒಳಗೆ ಪ್ರವೇಶ ಮಾಡದಂತೆ ತಡೆಯಲಿಕ್ಕೆ ಶ್ರೀರಂಗಪಟ್ಟಣದ ಗಡಿ ಭಾಗಗಳಲ್ಲೇ ಪೊಲೀಸರು ಕೂಡ ನಿಯೋಜನೆಗೊಂಡಿರುವಂತದ್ದು ಇನ್ನು ಕೆಲವೇ ಕ್ಷಣಗಳಲ್ಲಿ ಹಿಂದೂ ಮುಖಂಡರುಗಳು ಕೂಡ ಇಲ್ಲಿಗೆ ಬರ್ತಾರೆ ಅವರನ್ನ ಇಲ್ಲೇ ತಡೆದು ಅವರನ್ನ ಇಲ್ಲೇ ಗ್ಯಾದರ್ ಮಾಡುವಂತ ಕೆಲಸವನ್ನು ಕೂಡ ಮಾಡುತ್ತಾರೆ ಹಿಂದೂ ಸಂಘ ಹಿಂದೂ ಮುಖಂಡರ ಹೇಳಿಕೆ ಪ್ರಕಾರ ನಮ್ಮನ್ನ ಪೊಲೀಸರು ಎಲ್ಲಿ ತಡೆಗಟ್ಟುತ್ತಾರೋ ಅಲ್ಲೇ ನಾವು ಹನುಮಾನ್ ಚಾಲಿಸ ಹನುಮಾ ಜಪವನ್ನ ಮಾಡಿ ನಮ್ಮ ಅಕ್ಕೋತ್ತಾಯನ ಮಾಡ್ತೀವಿ ನಾವು ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆಯನ್ನ ಮಾಡೋದಿಲ್ಲ ಅನ್ನುವಂತ ಹೇಳಿಕೆಯನ್ನು ಕೂಡ ನೀಡಿದ್ರು ಅದರಾಗಿ ಇವಾಗ ಪೊಲೀಸರು ಕೂಡ ಶ್ರೀರಂಗಪಟ್ಟಣದ ಗಡಿಗಳಲ್ಲಿ ಅವರನ್ನ ತಡಿಲಿಕ್ಕೆ ಸರ್ವಸನ್ನದರಾಗಿ ನಿಂತಿರುವಂತದ್ದು ಪ್ರತಿಮಾ ನಂದನ್ ಜಿಲ್ಲೆಯಾದ್ಯಂತ ಸಭೆಗಳನ್ನು ನಡೆಸಿ ಕರಪತ್ರ ಹಂಚಿ ಎಲ್ಲರನ್ನು ಆಹ್ವಾನಿಸಿದ್ದನ್ನ ನಾವು ಗಮನಿಸಿದ್ವಿ ಅಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬರುವಂತ ನಿರೀಕ್ಷೆ ಇದೆಯಾ ಸುಮಾರು 2000 ಜನ ಬರಬಹುದು ಅಂತಿದ್ದಾರೆ ಅಂತ ಮೂಮೆಂಟ್ ಕಂಡು ಬರ್ತಾ ಇದೆಯಾ ಹೇಗೆ ಖಂಡಿತ ಖಂಡಿತ ಪ್ರತಿಮಾ ಯಾಕಂದ್ರೆ ಶ್ರೀರಂಗಪಟ್ಟಣ ಚಲೋ ಅನ್ನುವಂತ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದ ಮುಖಂಡರುಗಳನ್ನು ರೂಪಿಸಿದ್ರು ಹೀಗಾಗಿ ಈ ಜಿಲ್ಲೆ ಮತ್ತು ಹೊರಜಿಲ್ಲೆಯ ಆ ಸಂಘಟನೆಯ ಕಾರ್ಯಕರ್ತರಿಗೆ ಈ ವಿಚಾರವನ್ನು ಮೂಡಿಸಿದ್ರು ಬಹುದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ಹಿಂದೂಗಳನ್ನು ಸೇರಿಸಬೇಕು ಅನ್ನುವಂತದ್ದು ಅವರ ಉದ್ದೇಶ ಆಗಿತ್ತು ಹಾಗಾಗಿ ಕಳೆದ ಒಂದು ವಾರದಿಂದನೇ ಜಿಲ್ಲೆಯಾದ್ಯಂತ ಸಂಚರಿಸಿ ಓಬಳಿ ಮಟ್ಟದಲ್ಲಿ ಆ ಸಂಘಟನೆಗಳ ಮುಖಂಡರನ್ನ ಸಂಘಟಿಸುವ ಮೂಲಕ ಅವರಿಗೆ ಕರಪತ್ರವನ್ನು ಹಂಚಿ ಜನರಿಗೆ ಒಂದು ಜಾಗೃತಿ ರೂಪದಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಈ ಮಸೀದಿ ಕುರಿತಾಗಿ ಏನು ವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟು ಅವರನ್ನ ಕರೆತರುವಂತ ಪ್ರಯತ್ನಗಳು ಕೂಡ ಆದವು ಏನು ಇಷ್ಟು ದಿನಗಳ ಕಾಲ ಅವರು ಒಂದು ಆರೋಪವನ್ನು ಮಾಡ್ಕೊಂಡು ಬರ್ತಾ ಇದ್ದರು ಟಿಪ್ಪುವಿನ ಆಡಳಿತಾವಧಿಯಲ್ಲಿ ಮಂದಿರವನ್ನು
ಕೆಡವಿ ಮಸೀದಿಯನ್ನು ಕಟ್ಟಲಾಗಿದೆ, ಅಲ್ಲಿ ಅಕ್ರಮ ಮದ್ರಸ ನಡೀತಾ ಇದೆ, ಅಲ್ಲಿರುವಂತಹ ದೇವಾಲಯ ಕುರುಹುಗಳನ್ನು ನಾಶಪಡಿಸಲಾಗ್ತಾ ಇದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಅದೆಲ್ಲದರ ವಿರುದ್ಧ ಕ್ರಮ ಆಗಬೇಕು, ಮಂದಿರವನ್ನು ವಾಪಸ್ ಹಿಂದೂಗಳಿಗೆ ಕೊಡಬೇಕು ಅನ್ನುವಂತಹ ಒತ್ತಾಯನ ಮಾಡ್ತಾ ಇದ್ದಾರೆ. ಇದೇ ರೀತಿಯ ವಿವರಣೆಯನ್ನು ಇಲ್ಲಿ ಅವರು ಯಾರೆಲ್ಲ ಜನಗಳನ್ನು ಹಿಂದೂಗಳನ್ನು ತಲುಪಿದ್ರು ಅವರೆಲ್ಲರಿಗೂ ಕೂಡ ಮಂದಟ್ ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅವರೆಲ್ಲರಿಗೂ ಕೂಡ ವಿಚಾರವನ್ನು ಬಹಳ ವಿವರವಾಗಿ ಹೇಳಿ ಅವರನ್ನ ಕರೆತರುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಿರೋದ್ರಿಂದ ಒಂದು 1000ಕ್ಕೂ 2000 ಹತ್ತತ್ರ ಅದಕ್ಕೂ ಹೆಚ್ಚು ಜನ ಸೇರಬಹುದು ಅನ್ನುವಂತಹ ನಿರೀಕ್ಷೆ ಕೂಡ ಇದೆ. ಅವರೆಲ್ಲರನ್ನು ಶ್ರೀರಂಗಪಟ್ಟಣದಿಂದ ಆಚೆಗೆ ತಡೆದು ನಿಲ್ಲಿಸುವಂತಹ ಪ್ರಯತ್ನವನ್ನು ಕೂಡ ಪೊಲೀಸರು ಮಾಡಲಿದ್ದಾರೆ. ಪ್ರತಿಮಾ, ಥ್ಯಾಂಕ್ ಯು ಸೋ ಮಚ್ ನಂದನ್ ತಮ್ಮೆಲ್ಲ ಮಾಹಿತಿಗೆ. ಎಸ್ ಈ ವಿಚಾರವಾಗಿ ಈಗ ಚರ್ಚೆ ಆರಂಭಿಸೋಣ. ನಮ್ಮೊಂದಿಗೆ ಅತಿಥಿಗಳಿದ್ದಾರೆ, ಬನ್ನಿ ಮೊದಲಿಗೆ ಅವರನ್ನ ಸ್ವಾಗತಿಸೋಣ. ನಮ್ಮೊಂದಿಗೆ ಮುಸ್ಲಿಂ ಮುಖಂಡರಾದಂತಹ ಸಾದಿಕ್ ಪಾಷಾ ಅವರಿದ್ದಾರೆ. ಪಾಷಾ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ಹಿಂದೂ ಜನಜಾಗೃತಿ ಸಮಿತಿಯ ವಕ್ತಾರರಾದಂತಹ ಮೋಹನ್ ಗೌಡರಿದ್ದಾರೆ. ಮೋಹನ್ ಗೌಡರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರನಂತ ಶ್ರೀಗಳಿದ್ದಾರೆ. ಶ್ರೀಗಳೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ನಮಸ್ತೆ ನಮಸ್ತೆ. ಮೊದಲನೇದಾಗಿ ಮೋಹನ್ ಗೌಡ ಅವರೇ, ಪದೇ ಪದೇ ನಾವು ಗಮನಿಸ್ತಾ ಇದ್ದೀವಿ ಈಗ ಬರ್ತಾ ಇರುವಂತಹ ಒಂದು ವಿವಾದ ಅಂತಂದ್ರೆ, ಮಸೀದಿಯಲ್ಲಿ ಮಂದಿರ ಇದೆ, ಅಲ್ಲೊಂದು ದೈವ ಆರಾಧನೆ ನಡೀತಾ ಇತ್ತು, ಆ ದಾಳಿಗಳು ನಡೀತು, ಅದಾದ ಮೇಲಿನಿಂದ ಈಗ ಮತ್ತೆ ಆ ಕುರುಹುಗಳು ಕಂಡು ಬಂದಿರೋದ್ರಿಂದಾಗಿ ನಾವು ಅದನ್ನು ನಮ್ಗೆ ಕೊಡಬೇಕು ಅನ್ನುವಂಥ ವಾದ. ಈ ಇತಿಹಾಸವನ್ನು ಕೆದಕ್ತಾ ಹೋದ್ರೆ ಅದು ಎಲ್ಲಿ ಹೋಗಿ ತಲುಪುತ್ತೆ, ಎಲ್ಲಿ ಹೋಗಿ ಮುಟ್ಟುತ್ತೆ ಅಂತ. ಈಗ ನಾವು ಜಾಮಿಯಾ ಮಸೀದಿ ವಿಚಾರಕ್ಕೆ ಬರೋದಾದರೆ ಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಕೆಲವರು ಕಾಡ್ತಾ ಇದೆ. ಈಗ ಇತಿಹಾಸವನ್ನು ಕೆದಕುವಂಥದ್ದಲ್ಲ, ಏನು ಇತಿಹಾಸ ಇದೆ, ಇತಿಹಾಸದಲ್ಲಿ ಏನು ಘಟಿಸಿದೆ, ಇತಿಹಾಸದಲ್ಲಿ ಏನು ಕಳೆದುಕೊಂಡಿದ್ದೇವೆ ಅದನ್ನು ವಾಪಸ್ ಪಡೆಯುವಂಥದ್ದು ಪ್ರಯತ್ನ ಇದೆ. ಖಂಡಿತವಾಗಿ ಈ ಇತಿಹಾಸವನ್ನು ನಾನು ನೋಡಿದರೆ ಮೈಸೂರು ಆರ್ಕಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು 1935 ಒಂದು ಬುಕ್ಕನ್ನು ಪಬ್ಲಿಷ್ ಮಾಡಿದರೆ ಅದರಲ್ಲಿ ಸ್ಪಷ್ಟವಾಗಿ ಇವತ್ತೇನು ಜಾಮಿಯಾ ಮಸೀದಿ ಹೇಳ್ತೇವಲ್ಲ, 1520 ವ್ಯಾಸರಾಯ ತೀರ್ಥರು ಕೃಷ್ಣದೇವರಾಯರ ರಾಜ ಮಹರ್ಷಿಗಳಾಗಿದ್ದರು. ಅಂದರೆ ರಾಜ ಮಹರ್ಷಿಗಳಾದಾಗ ಅವರು ಇಡೀ ದಕ್ಷಿಣ ಭಾರತದಲ್ಲಿ 732 ಹನುಮಾನ್ ಮಂದಿರವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರು 1520 ಕೃಷ್ಣದೇವರಾಯ ಒಡೆಯರ ಮತ್ತು ಮೈಸೂರು ಆಗಿನ ಏನು ಒಡೆಯರಿದ್ದರು ಅವರ ಒಂದು ಆಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಆವಾಗ ಅಲ್ಲಿ ಈ ಹನುಮಾನ್ ಮಂದಿರವನ್ನು ಅವರು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇವತ್ತಿಗೂ ಸಹ ಆ ಒಂದು ಅದನ್ನು ನೋಡಿದರೆ 1782 ಟಿಪ್ಪು ಅಲ್ಲಿನ ರಾಜ ಆಗ್ತಾನೆ. 1782 ಅದೇ ವರ್ಷ ಆ ಒಂದು ಹನುಮಾನ್ ಮಂದಿರವನ್ನು ಧ್ವಂಸ ಮಾಡಿ 2 ವರ್ಷದಲ್ಲಿ 1784 ಅವನು ಅದನ್ನು ಒಂದು ಮಸೀದಿಯನ್ನಾಗಿ ನಿರ್ಮಾಣ ಮಾಡ್ತಾನೆ. ನೀವು ಪ್ರಾರಂಭದಲ್ಲಿ ಈಗ ಆ ಫಸ್ಟ್ ಫ್ಲೋರನ್ನು ನೋಡಿದರೆ ಸುಮಾರು 50 ಕಂಬಗಳಿದೆ. ಅದರಲ್ಲಿ ಈಗ ನಿಮಗೆ ಚಕ್ರಗಳಿರ್ಬೋದು, ತ್ರಿಶೂಲಗಳಿರ್ಬೋದು, ಆನೆಗಳಿರ್ಬೋದು, ನಮ್ಮ ಶ್ರೀಚಕ್ರಗಳಿರ್ಬೋದು, ಎಲ್ಲವೂ ಕಳಶ ಇರ್ಬೋದು, ಪ್ರತಿಯೊಂದು ಕಾಣ್ಬೋದು. ಅಂದರೆ 50 ಕಂಬಗಳಲ್ಲಿ ನೀವು ಸ್ಪಷ್ಟವಾಗಿ ಕೆತ್ತನೆ ಬಾವಿ ಇರ್ಬೋದು, ತೀರ್ಥ ಹೊಂಡ ಇರ್ಬೋದು, ಪ್ರತಿಯೊಂದು ಸಹ ಸ್ಪಷ್ಟವಾಗಿ ಅದರಲ್ಲಿ ಕಾಣ್ಬೋದು. ಅಂದರೆ ಒಂದು ನಮ್ಮ ಒಂದು ಶ್ರದ್ಧಾ ಕೇಂದ್ರ, ಸಾಂಸ್ಕೃತಿಕ ಗ್ರೇಟ್ ಹೆರಿಟೇಜ್ ಮೇಲೆ ಅದು ಆಗಿರುವಂಥ ಆಕ್ರಮಣ ಇದೆ. ಈಗ ASI ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ಅಡಿಯಲ್ಲಿ ಬರ್ತಾ ಇರೋದ್ರಿಂದ ಇದನ್ನು ಇಡೀ ದೇಶದಲ್ಲಿ ನಮ್ಮ ಮಂದಿರಗಳನ್ನು ಇಸ್ಲಾಮಿಕ್ ಆಕ್ರಮಣಕಾರರಿಂದ ಮುಕ್ತ ಮಾಡುವ ಅಭಿಯಾನ ನಡೀತಾ ಇರೋದ್ರಿಂದ ಸಮಸ್ತ ಹಿಂದೂಗಳ ಒಂದು ಬೇಡಿಕೆ ಏನಂತೇಳಿದರೆ, ಈಗ ಅಲ್ಲಿ ಏನು ನಮಾಜ್ ಅಲ್ಲಿ ಏನು 5 ಬಾರಿ ನಮಾಜ್ ಮಾಡ್ತಾರೆ, ಮದರಸವನ್ನು ಮಾಡ್ತಾ ಇವ ನಡೆಸ್ತಾ ಇದ್ದಾರೆ, ಕೂಡಲೇ ನಮಾಜನ್ನು ಬಂದ್ ಮಾಡಬೇಕು ಮತ್ತು ಮದರಸಗಳೇನಿದೆ ಕೂಡಲೇ ಅದನ್ನು ಸ್ಥಳಾಂತರ ಮಾಡಬೇಕು. ಅಷ್ಟೇ ಅಲ್ಲ, ಕೂಡಲೇ ಅಲ್ಲಿ ಸರ್ವೆ ಕಾರ್ಯವನ್ನು ಕೈಗೊಳ್ಳಬೇಕು. ಅಲ್ಲಿ ಸರ್ವೆ ಆಗಬೇಕು. ಸಾದಿಕ್ ಪಾಷಾ ಅವರೇ, ಒಪ್ತೀರಾ ಸರ್ವೆ ಆಗಬೇಕು? ಅದು ಪ್ರಮುಖವಾಗಿ ದಾಳಿಯಾದದ್ದು ಹಿಂದೂ ಶ್ರದ್ಧಾ ಕೇಂದ್ರ, ಈಗ ಅಭಿಯಾನವನ್ನು ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಅದನ್ನ ಅಭಿಯಾನದ ಫಲವಾಗಿ ಈಗ ಅದನ್ನ ಹಿಂದೂಗಳಿಗೆ ಬಿಟ್ಕೊಡಿ ಅಂತ ಕೇಳ್ತಿದ್ದಾರೆ. ನಾವು ಒಪ್ಪಲ್ಲಮ್ಮ, ಏನು ಕೊಡಲಿ ಇವ್ರಿಗೆ, ಒಂದು ಇಂಚು ಜಾಗ ಕೊಡಲ್ಲ ಇವ್ರಿಗೆ. ಆಯ್ತು, ಕೊಟ್ಟಾಯ್ತು, ತಿರ್ಗಾ ಕೇಳಬಾರ್ದು ಇವರು. ಕೊಟ್ಟಾಯ್ತು, ಬಾಬರಿ ಮಸೀದ್ ಕೊಟ್ಟಿದ್ದೀವಿ ಈಗ, ಯಾವುದು ಇದ್ರ ಮೇಲೆ ಕಣ್ಣಾಕ್ಬಾರ್ದು ಇವರು. ಕಣ್ಣು ಹಾಕಿದ್ರೆ ಕಾನೂನು ಪ್ರಕಾರ ನಾವು ಕ್ರಮ ಹಿಂಗೆ ತಗೊಳ್ತೀವಿ ಇವ್ರಿಗೆ. ತಿರ್ಗಾ ಇವರು ಮಸೀದಿ ಅಂದ್ರೆ ಆತರ ಬರಬಾರ್ದು, ಆತರ ಮಾಡ್ತೀವಿ ಇವ್ರಿಗೆ. ಕಾನೂನು ಪ್ರಕಾರನೇ ಮಾಡ್ತೀವಿ ನಾವು. ಅಲ್ಲ, ಈಗ ಅಲ್ಲಿ ಕುರುಹುಗಳಿದೆ, ಅದು ಹಿಂದೂ ಶ್ರದ್ಧಾ ಕೇಂದ್ರವಾಗಿ ಇರ್ಬೋದು. ಇರ್ಲಿ ಬಿಡಿ ಮೇಡಮ್, ಇರ್ಲಿ. 1947 ಅಲ್ಲಿ 15 ಆಗಸ್ಟ್ ಅದೇ ಫಾಲೋ, 1991 ಏನು ಆಕ್ಟ್ ಏನು ಸಂವಿಧಾನ ಮಾಡಿದ್ದಾರೆ ಅದೇ ನಾವು ಫಾಲೋ ಮಾಡೋದು. ಮಸೀದಿ ಇದ್ರೆ ಮಸೀದಿನೇ, ದೇವಸ್ಥಾನ ಇದ್ರೆ ದೇವಸ್ಥಾನನೇ. ಅದು ಯಾರಿಗೂ ಯಾರೂ ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು. ಮಾಡಿದ್ರೆ 3 ವರ್ಷ ಜೈಲಿದೆ ಅವ್ರಿಗೆ.
कोर्ट ಹೋಗ್ದ್ರೆ ಹೋಗಿ ಕೋರ್ಟ್ ನಿಮಗೆ ಕೋರ್ಟ್ ಇಲ್ಲಿ ಜವಾಬ್ ಕೊಡುತ್ತೆ ನಾವು ಏನು ಕೊಡೋದು ಉಗ್ಗು ಉಗ್ಗು ಕಲ್ಸ್ತಾ ಇದ್ದಾರೆ ತಿಳ್ಕೊಳ್ಳಿ ತಾಜ್ ಮಹಲ್ ಹೋಗ್ದ್ರಲ್ಲ ನೀವು ಪ್ಲೇಸ್ ಸರಿಯಾಗಿ ಇತಿಹಾಸ ಓದಿ ಅಂತ ಚೆನ್ನಾಗಿ ಮುಖ ಮೇಲೆ ಉಗ್ಗು ಕಲ್ಸಿದ ಮೇಲೇನು ನಿಮಗೆ ನಾಚಿಕೆ ಬರಲ್ಲ ನಿಮಗೆ ಯಾವ ಮತ ತಕೊಂಡು ಹೋಗ್ತೀರಾ ನೀವು ಯಾವುದೇ ರಿಲಿಜಿಯಸ್ ಸ್ಟ್ರಕ್ಚರ್ ಗೆ ಗಾಡ್ ಫಾದರ್ ಹೇಳಿದ್ದಾರೆ ನಿಮ್ಮ ಗಾಡ್ ಫಾದರ್ ಆಗೋದಿಲ್ಲ ಅಲ್ಲಿ ಸರ್ವೆ ಆಗಬೇಕು ಅಂತ ಹೇಳಿದ್ದಾರೆ ಅಲ್ಲಿ ಮಸ್ಜಿದ್ಗಳಲ್ಲಿ कर्नाटक बाबरी मस्जिद राम मंदिर पड़दी अदे रीतल कानून मादरी आंजनेय देवस्थान वापस पड़ते साध्य न्यायालय चालेंज न्यायालय के संविधान के गौरव कानून के गौरव को प्रचोदनात्मक को अलग मोहन गौड्र प्रमुख विचार ऐन अल अब मंदिर आगे अथवा अल मदरसा नड़ीता है अब पारंपरिक कट अलबारो अम वादन नोड़ हद्नूर ए देवस्थान केड़ी अल टिपू सुल्तान मसीदिया तदन अब मुंदयू सह देवस्थान आगबार्दे हदनाकु ऐन शवगन हूतर हेगेनू सह मंदिर कुरहु कंबी गोड़ी के प्रथम महर नोड़े स्पष्टवा गमन के बरत है अब हिंदू देवस्थान आयु नम सर्वश्रेष्ठ महर्षि व्यासरायर प्रतिष्ठापने नम बेड़े अंतर सर्वे यी राम जन्मभूमि रीतल काशी विश्वनाथ देवस्थान ज्ञानवापी मसीदी विषय सर्वे नड़ीत है अदे तरह आर्कियोलॉजिकल सर्वे आफ् इंडिया प्लेस आफ् वर्शिप एक्ट 1991 आर्कियोलॉजिकल सर्वे अडियल रिलीजियस स्ट्रक्चर अन्वय आगे आर्कियोलॉजिकल सर्वे आफ् इंडिया अल्ली सर्वे कंडक्ट अंतिम निर्णय बनक ये नमाज इन मदरसाश चर्चे खंडित श्री तमन तम ओपिनियन पड़को पुट ब्रेक समय आगे ब्रेक चर्चे मुंबर ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.